ಬಿಫೋರ್ ಕಮಿಂಗ್ ಯುವರ್ ನಾನು ಕಲೆಕ್ಷನ್ಸ್ ಯಾವ್ದಿದೆ ಅಂತ ಹೇಳಿ ಔಟ್ ಆಫ್ ಕ್ಯೂರಿಯಾಸಿಟಿ ಚೆಕ್ ಮಾಡ್ತಾ ಇದ್ದೆ ನಾನು. ಐ ಕಂಪ್ಲೀಟ್ಲಿ ಲವ್ಡ್ ಇಟ್ ಅಂಡ್ ಟು ದಿ ಎಂಟೈರ್ ಟೀಮ್ ಹೂ ಹ್ಯಾವ್ ಪುಟ್ ದಿಸ್ ಟುಗೆದರ್, ಟು ಆಲ್ ದ ಡಿಸೈನ್ ಮೆಂಬರ್ಸ್ ಅಂಡ್ ದ ಮಾರ್ಕೆಟಿಂಗ್ ಟೀಮ್ ಹೂ ಪ್ರೆಸೆಂಟೆಡ್ ಇಟ್ ಅಂಡ್ ದಿ ಎಂಟೈರ್ ಟೀಮ್ ಆಫ್ ಮ್ಯಾಕ್ಸ್, ಐ ವುಡ್ ಲೈಕ್ ಟು ಕಂಗ್ರಾಚುಲೇಟ್ ಯು. ಇಟ್ಸ್ ಅ ಫ್ಯಾಂಟಾಸ್ಟಿಕ್ ಕಲೆಕ್ಷನ್ ಅಂಡ್ ಐಮ್ ವೆರಿ ಶ್ಯೂರ್ ದಟ್ ಲುಕಿಂಗ್ ಅಟ್ ದ ಡಿಸೈನ್ ಇಟ್ಸ್ ಗೋಯಿಂಗ್ ಟು ಬಿ ಅ ಸೂಪರ್ ಹಿಟ್. Ladies especially, we want our cottons, we want our dresses, and we want these summery patterns, florals, etc. So I love the collection, like Rishi said, a wonderful job with the styling and everything. So I can't wait to get my hands on some of the merchandise. So books are mele takshna, I will go browse around the aisles, but yes, very excited. Every browser will probably, you know, choose to say the least, kammi maatradre better ankanutte, yakandre ಸೆಲೆಬ್ರಿಟೀಸ್ ಇದ್ದಾರೆ ಮತ್ತೆ ನಮ್ಮ ಕ್ಲೋತ್ಸ್ ಅಥವಾ ಪ್ರಾಡಕ್ಟ್ಸ್ ಅದಕ್ಕೆ ಅದೇ ಮಾತಾಡುತ್ತೆ ಇನ್ಫ್ಯಾಕ್ಟು. ಸೊ ಐ ಥಿಂಕ್ ಓವರ್ ಆಲ್ ವಾಟ್ ವಿ ಆರ್ ಟ್ರೈಂಗ್ ಟು ಸೇ, ಶ್ರದ್ಧಾ ಅವ್ರು ಹೇಳ್ದಂಗೆ ಸಮ್ಮರ್ ಬಂದಿದೆ, ಕಾಟನ್ ಆಕ್ಚುಲಿ ಇಸ್ ಮೋಸ್ಟ್ ಪ್ರಿಫರ್ಡ್ ಫಾರ್ ಸ್ಪೆಷಲಿ ಯುನೋ ಯಂಗ್ ಗರ್ಲ್ಸ್ ಅಂಡ್ ಯಂಗ್ ಲೇಡೀಸ್. ಇನ್ಫ್ಯಾಕ್ಟ್ ಅಟ್ ದ ಸೇಮ್ ಟೈಮ್ ಯುನೋ ವಿ ಆಲ್ಸೋ ಡೋಂಟ್ ವಾಂಟ್ ಟು ಯುನೋ ಲೀವ್ ಔಟ್ ಯುನೋ ಅವರ್ ಯೂತ್ ಆಕ್ಚುಲಿ ಆಸ್ ವೆಲ್, ರೈಟ್, boys and young men as well. So we have actually got an extensive linen range as well, which is again cotton, cotton blend, and the colors are very very complimentary also, as you can see. So I really would like you to actually, you know, explore and enjoy the offering of Max, which is you know, which is going to be a phenomenal summer for us. We are bringing the international designs and 95% locally sourced anyway, so it is all made in India, made actually for us. So we really want you to enjoy that. And you know, a big big actually thanks for Suni and then you know, two most actually, you know, gorgeous people around us, and also from I think all of us actually from the Max team and all the, you know, on behalf of customers, I think we also wish them, you know, best of luck for their Alamelamma cinema also. All the best to you. ಮ್ಯಾಕ್ಸ್ ಆ್ಯಕ್ಚುಲಿ ನನಗೆ ಇಷ್ಟ ಆಗೋದು ಏನಕ್ಕೆ ಅಂತ ಹೇಳಿದ್ರೆ, ಇಟ್ಸ್ ಅ ಫ್ಯಾಮಿಲಿ ಸ್ಟೋರ್. ನಾವು ಮನೆಯವ್ರು ಎಲ್ರಿಗೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದಾಗ ಇಟ್ಸ್ ಅನ್ ಈಸಿ ಡೆಸ್ಟಿನೇಷನ್. ಜಸ್ಟ್ ಥಿಂಗ್ಸ್ ಏ ಓಕೆ ಮ್ಯಾಕ್ಸ್ಗೆ ಹೋಗೋಣ ಆಮೇಲೆ ಬಂದ್ಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡೋಣ ಅಂತ ಹೇಳೋದಕ್ಕೆ. ಫಸ್ಟ್ಲಿ ಐ ಥಿಂಕ್ ಪಾರ್ಕಿಂಗ್ ಇದೆ, ದೇರ್ಸ್ ವಾಲೆ ಪಾರ್ಕಿಂಗ್ ಅವೈಲೇಬಲ್ ಆಲ್ವೇಸ್. ಸೊ ಐ ಥಿಂಕ್ ದ್ಯಾಟ್ಸ್ ಅ ಬಿಗ್ ಅಡ್ವಾಂಟೇಜ್. ಯು ಕ್ಯಾನ್ ಜಸ್ಟ್ ಕಮ್ ಪಾರ್ಕ್ ಯುವರ್ ವೆಹಿಕಲ್, ನಾಟ್ ವರಿ ಅಬೌಟ್ ಪಾರ್ಕಿಂಗ್ ಅ ವೆಹಿಕಲ್, ಜಸ್ಟ್ ಕಮ್ ಇನ್. ಆ್ಯಂಡ್ ನೀವು ನೋಡ್ತಿರೋ ಹಾಗೆ ಐ ಥಿಂಕ್ ಎವ್ರಿ ಒನ್ ಹ್ಯಾಸ್ ಅನ್ ಆಪ್ಷನ್ ಹಿಯರ್, and not just one or two, you'll have plenty of options for all age groups. That's something that that impresses me quite a lot. And the other thing that really interests me is the service quality, mostly because nanage when I enter a store, I don't want to be bothered by people saying id nodi ad nodi antella heli. Here nee bandbutu neevu choose maadkon neevu hogbodu, the staff will come and help you when you need help. So till then they'll let you be, let you choose all the options. And most importantly, they have some fantastic loyalty schemes. So neeviga purchase maad hod nantra kuda they'll be updating you about all the offers that they have in the store, and every month or every 45 days they have some wonderful collections. And so namge it makes us want to come to the store again and again. And operation Alamelamma jothege there is a very close association, because namma ondu chitrada haadanna probably ille shoot kuda maartta idivi naavu. ಹೌದು, ಆಪರೇಷನ್ ಅಲ್ಮೇಲಮ್ಮ ಚಿತ್ರದ ಒಂದು ಹಾಡನ್ನು ನಾವು ಆಲ್ಮೋಸ್ಟ್ ಇಲ್ಲೇ ಮ್ಯಾಕ್ಸ್ ಜೊತೆನೇ ಶೂಟ್ ಮಾಡ್ತಾ ಇದ್ದೀವಿ ನಾವು. ಸೊ ವಿ ಹ್ಯಾವ್ ಅ ವೆರಿ ಕ್ಲೋಸ್ ಅಸೋಸಿಯೇಷನ್ ವಿತ್ ಅ ಬ್ರ್ಯಾಂಡ್ ದಟ್ ವೇ, ಆ್ಯಂಡ್ ದಟ್ ಇಸ್ ವೈ ವಿ ಆರ್ ಹಿಯರ್ ಟುಡೇ. ಆ್ಯಂಡ್ ನಮ್ಮ ಚಿತ್ರದಲ್ಲೂ ಕೂಡ ದ ಕ್ಯಾರೆಕ್ಟರ್, ಪರ್ಮಿ ಕ್ಯಾರೆಕ್ಟರ್ ಏನಿದೆ, ಹೀ ಈಸ್ ಅ ಬ್ರ್ಯಾಂಡ್ ಫ್ರೀಕ್, ಹಿ ಲವ್ಸ್ ಟು ವೇರ್ ನ್ಯೂ ಕ್ಲೋತ್ಸ್. ಆ್ಯಂಡ್ ನಮ್ಮ ಚಿತ್ರದ ಹೀರೋಯಿನ್ ಶ್ರದ್ಧಾ ಅವರು ಕೂಡ ಒಂದು ರೀಟೇಲ್ ಸ್ಟೋರ್ನಲ್ಲೇ ಮೀಟ್ ಮಾಡೋದು. ಸೊ ಹೀರೋ ಹೀರೋಯಿನ್ ಮೀಟ್ ಆಗೋದು ಕೂಡ ಇದೇ ಥರ ಒಂದು ಬಟ್ಟೆ ಇದರಲ್ಲೇ. ಸೊ ದಟ್ ವೇ ವಿ ಹ್ಯಾವ್ ಅ ಕ್ಲೋಸ್ ಅಸೋಸಿಯೇಷನ್ ವಿತ್ ದ ಫಿಲ್ಮ್ ಎಸ್ ವೆಲ್, ಆ್ಯಂಡ್ ವಿ ಆರ್ ವೆರಿ ಹ್ಯಾಪಿ ದಟ್ ವಿ ಆರ್ ಹಿಯರ್ ಟುಡೇ. ಥ್ಯಾಂಕ್ ಯು. ಸಿ, ಹೆಂಗಸರಿಗೆ ಶಾಪಿಂಗ್ ಇಸ್ ಲೈಕ್ ಪ್ರಾಣ ಅಲ್ವಾ? ಸೊ ಐ ಮೀನ್ ತುಂಬ ಕಡಿಮೆ ಹೆಂಗಸರಿಗೆ ಶಾಪಿಂಗ್ ಅಂದರೆ ಬೋರಿಂಗ್ ಅಂತ ಅನ್ಸುತ್ತೆ. ಎವ್ರಿ ಒನ್ ಲವ್ಸ್ ಟು ಶಾಪ್ ಆ್ಯಂಡ್ ವಿ ಎಸ್ಪೆಷಲಿ ಲವ್ ಮ್ಯಾಕ್ಸ್, ಯಾಕಂದರೆ ಇಲ್ಲಿ ಎಲ್ಲಾನು ಸಿಗುತ್ತೆ.
western wear in the ethnic wear and arbiter accessories. You can buy bags, belts, sunglasses, earrings, necklaces, everything. So ellanu one jagadalle sigutte under one roof, and we love Max because of that. Indian andre we love the affordability. It lasts long, it's very affordable. I'm wearing Max right now, in fact. My shoes are also Max. So yes, adike ashton ishta. Alamelamma bagge yen helta padtini. Okay, Alamelamma is ready for release. Navinenu may ಪ್ಲಾನ್ ಮಾಡ್ತಾ ಇದ್ದೀವಿ ವೆರಿ ಸೂನ್. ನಮ್ಮ ಟೀಸರ್ಸ್ ನೋಡಿದರೆ ನಿಮಗೆ ಗೊತ್ತಿರತ್ತೆ ಪರ್ಮಿ ಹಾಗೂ ಅನನ್ಯ ಟೀಚರ್ ಬಗ್ಗೆ, ಪಾತ್ರದ ಬಗ್ಗೆ ಅಷ್ಟು ಸೊ ಅನನ್ಯ ಟೀಚರ್ ಅವರು ಟೀಚರ್ ಆಗಿ ಕೆಲಸ ಮಾಡ್ತಾರೆ. ತುಂಬ ತುಂಟು, ಶಿ ಇಸ್ ವೆರಿ ನಾಟಿ. ಅವ್ರಿಗೆ ಶಿ ಲವ್ಸ್ ಟು ಬಿ ಫ್ರೀ. ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಅಂದರೆ ಇಷ್ಟ ಇಲ್ಲ. ಟೀಚರ್ ಅಂದರೆ ಅವರು ಕ್ಲಾಸ್ ಬಂಕ್ ಮಾಡಿ ಮೂವೀಸ್ ನೋಡೋಕೆ ಹೋಗ್ತಾರೆ, ಆ ಥರ ಟೀಚರ್ ಅವರು. ಶಿ ಇಸ್ ವೆರಿ ಕ್ರೇಜಿ ಆ್ಯಂಡ್ ಫನ್. ಅಂದರೆ ನನಗೆ ನಾಸ್ಟಾಲಜಿಕ್ ಫೀಲ್. ಅಂದರೆ ನಾನು ಅಸ್ಟೆಂಟ್ ಡೈರೆಕ್ಟರ್ ಆಗಿರೋ ಟೈಮಲ್ಲಿ ನಾನು ಫಸ್ಟ್ ಬ್ರ್ಯಾಂಡೆಡ್ ತಗೊಂಡಿದ್ದೆ ಮ್ಯಾಕ್ಸ್. ಸೊ ಇದು ಹೇಗೆ ಅಂದರೆ ನಿಮಗೆ ಅಂದರೆ ವ್ಯಾಲ್ಯೂಸ್, ನಿಮಗೆ ಪ್ರೈಸ್ ವ್ಯಾಲ್ಯೂಸ್ ನೋಡಿದ್ರೆ ಸೊ ಒಂದು ಬ್ರ್ಯಾಂಡೆಡ್ ಫೀಲು ಕೊಡುತ್ತೆ ನಿಮಗೆ, ಮತ್ತು ಲೋಯರ್ ರೀಜನಲ್ಲಿ ಇರುತ್ತೆ, ನಿಮಗೆ ಪರ್ಸ್ ಬರ್ಡನ್ ಆಗಲ್ಲ. ಸೊ ಎಲ್ಲ ರೀತಿ ಕಲೆಕ್ಷನ್ಸ್ ಇದೆ. ನಾನು ಆಗಲೂ ಮ್ಯಾಕ್ಸ್ ಆಗ್ತಿದೆ, ಈಗಲೂ ಮ್ಯಾಕ್ಸ್ ಆಗ್ತಿದ್ದೀನಿ. ಸೊ ನನ್ನ ಫೇವ್ರೇಟ್ ಬ್ರ್ಯಾಂಡ್, ಒನ್ ಆಫ್ ದಿ ಫೇವ್ರೇಟ್ ಬ್ರ್ಯಾಂಡ್ ಮ್ಯಾಕ್ಸ್. ಸೊ ತುಂಬ ಕೂಲ್ ಆಗಿರು. ನಾವು ಪ್ರಮೋಷನಲ್ ಸಾಂಗು ಮ್ಯಾಕ್ಸಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಸೊ ಕಂಬೈಂಡ್ ಆಗಿದೆ. ಸೊ ಅದರಿಂದ ನಮಗೂ ಬಜೆಟಲ್ಲಿ ಇದಾಗುತ್ತೆ, ಮತ್ತು ಇವ್ರಿಗೂ ಪ್ರಮೋಷನ್ ಕೊಡ್ತೀವಿ. ಸೊ ಇಲ್ಲಿ ಶೂಟ್ ಮಾಡ್ತಾ ಇದೀವಿ, ಮತ್ತು ಇದೇ ಕ್ಲಾತ್ಸ್ನ ಯೂಸ್ ಮಾಡಿದ್ದೀವಿ. ಅಲ್ಮೇಲಮ್ಮ ಮೂವಿ ರೆಡಿ ಟು ರಿಲೀಸ್ ಇದೆ, ಬಟ್ ಈಗ ಐ ಪಿ ಎಲ್ ಇರೋದ್ರಿಂದ ಅಂದರೆ ಆಲ್ಮೋಸ್ಟ್ 75% ಫಿಲಮ್ ನೋಡೋರು ಮತ್ತು ಕ್ರಿಕೆಟ್ ನೋಡೋರು ಒಂದೇ ಆಡಿಯನ್ಸು. ಸೊ ಎಲ್ಲರೂ ಈಗ ಟಿ ವಿ ಮುಂದೆ ಕುಳ್ತಿರ್ತಾರೆ. ಸೊ ಆ ಕಾರಣದಿಂದಾಗಿ ಐ ಪಿ ಎಲ್ ಬೆಂಗಳೂರು ಏನು ಕ್ರೇಜ್ ಇದೆ ಅಂತ ನೋಡ್ಕೊಂಡು ರಿಲೀಸ್ ಮಾಡ್ತೀವಿ. ಡಿಫ್ರೆನ್ಸ್ ಇದೆ. ನನ್ನ ಮುಂಚೆ ನಿಮಗೆ ಏನಾದರೂ ಗೊತ್ತಿದ್ರೆ ಸಿಂಪಲ್ ಆನ್ ಲವ್ ಸ್ಟೋರಿ ಇವೆಲ್ಲ ಹ್ಯೂಮರ್ ಬೇಸ್ಡ್. ಸೊ ಇದು ಅಫ್ಕೋರ್ಸ್ ಆಪರೇಷನ್ ಹ್ಯೂಮರ್ ಬೇಸ್ಡ್, ಬಟ್ ಅದೆಲ್ಲ ಲವ್ ಸ್ಟೋರಿ ಮಾಡಿದೆ. ಇದು ಥ್ರಿಲ್ಲರ್ ಇದೆ, ಕಿಡ್ನ್ಯಾಪ್ ಥ್ರಿಲ್ಲರ್ ಇದೆ. ಸೊ ಯಾರ್ಯಾರು ಥ್ರಿಲ್ಲಿಂಗ್ ಎಲಿಮೆಂಟ್ ಅಂದರೆ ಸೀಟ್ ಎಡ್ಜಲ್ಲಿ ನೋಡೋಕ್ಕೆ ಇಷ್ಟಪಡ್ತಾರೆ, ಅಥವಾ ಒಂದು ಕ್ವಶನ್ ಇರುತ್ತೆ ಸಿನಿಮಾದೊಳಗಡೆ ಯಾರು ಮಾಡಿರ್ಬೋದು ಕಿಡ್ನ್ಯಾಪ್ ಈ ರೀತಿ ಎಲ್ಲ, ಸೊ ಅವರೊಂದು ಕಂಡು ಹಿಡಿತಾ ಇರ್ತಾರೆ, ಓಕೆ ಪೊಲೀಸ್ ಮಾಡಿದ್ದಾನೆ, ಕಿಡ್ನ್ಯಾಪರ್ ಮಾಡಿದ್ದಾನೆ, ವಿಲನ್ ಮಾಡಿದ್ದಾನೆ ಈ ರೀತಿ. ಸೊ ಆ ರೀತಿ ಆಟ ಆಡಿಸ್ಕೊಂಡು ಹೋಗೋದು ನಮ್ಮ ಚಿತ್ರಕಥೆ. ಥ್ಯಾಂಕ್ ಯು.